ತಮಗೆಲ್ಲರಿಗೂ ಪ್ರಭು ಯೇಸುವಿನ ನಾಮದಲ್ಲಿ ಸುವಾರ್ಥ ಸಂದೇಶ ಅನುದಿನದ ವಚನಗಳ ಮೇಲಿನ ಧ್ಯಾನಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ಲೂಕ್ ಸುವಾರ್ಥ ಅಧ್ಯಾಯ 20:27-40 ಧ್ಯಾನ ಮಾಡೋಣ. ಯೇಸು ಸ್ವಾಮಿಗೆ ಇವತ್ತು ಪರಿಸಾಯರು ಪುನರುತ್ಥಾನ ಇದೆ ಎಂದು ನಂಬುವವರು ಹಾಗೂ ಸದ್ದುಕಾಯರು ಪುನರುತ್ಥಾನ ಇಲ್ಲ ಎಂದು ನಂಬುವವರು, ಯಹೂದ್ಯರಲ್ಲಿ ಎರಡು ಪಂಗಡಗಳು. ಇವರು ಯೇಸು ಸ್ವಾಮಿಗೊಂದು ಪ್ರಶ್ನೆ ಕೇಳಿ ಆ ಪ್ರಶ್ನೆಯಲ್ಲಿ ಸಿಲುಕಿಸಿ ಹಾಕಿಸುವಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಓರ್ವ ಸ್ತ್ರೀ 7 ಸಹೋದರರೊಂದಿಗೆ ಮದುವೆ ಆಗಿದ್ದಳು. ಈ 7 ಸಹೋದರರು ಸತ್ತಮೇಲೆ ಈ ಸ್ತ್ರೀಯೂ ಕೂಡ ಸಾಯ್ತಾಳೆ. ಇವರು ಸ್ವರ್ಗಕ್ಕೆ ಹೋದರೆ ಅವರು ಯಾರ ಪತ್ನಿಯಾಗುವಳು ಎಂಬ ಪ್ರಶ್ನೆ. ಪ್ರಿಯರೇ, ಯೇಸು ಸ್ವಾಮಿಗಿಂತ ಅನೇಕ ಪ್ರಶ್ನೆಗಳನ್ನು ಕೇಳಿದರು. ಉದಾಹರಣೆಗೆ ಅರಸನಿಗೆ ತೆರಿಗೆ ಕಟ್ಟುವ ಬಗ್ಗೆ, ಎರಡನೇದಾಗಿ ವ್ಯಭಿಚಾರದಲ್ಲಿ ಸಿಲುಕಿದ ಆ ಸ್ತ್ರೀಯ ಬಗ್ಗೆ, ಮೂರನೇದಾಗಿ ಸಾಬತ್ ದಿನದ ಬಗ್ಗೆ ಹಾಗೂ ಶ್ರೇಷ್ಠ ಆಜ್ಞೆ ಯಾವುದು ಎಂಬುದರ ಬಗ್ಗೆ ತುಂಬ ರೀತಿಯ ಪ್ರಶ್ನೆಗಳನ್ನು ಕೇಳಿದ. ಆದರೆ ಯೇಸು ಸ್ವಾಮಿ ಎಲ್ಲಿ ಕೂಡ ತಾಳ್ಮೆಯನ್ನು ಕಳ್ಕೊಂಡಿಲ್ಲ, ಅಸಹನೆಯನ್ನು ಕಳ್ಕೊಂಡಿಲ್ಲ. ಆದ್ದರಿಂದ ನಯವಾಗಿ ಅತಿ ಬುದ್ಧಿವಂತಿಕೆಯಿಂದ ಯೇಸು ಸ್ವಾಮಿ ಯಾರಿಗೂ ಬೇಸರ ಪಡಿಸದೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಪ್ರಿಯರೇ, ನಮ್ಮ ಬದುಕೇನಿದ್ರು ಕೂಡ ಈ ಪ್ರಪಂಚದಲ್ಲಿ ಕೇವಲ ಕ್ಷಣಿಕ. ನಾವು ಜೀವಿಸುವ ಒಂದೇ ಒಂದು ಉದ್ದೇಶ, ಈ ಜೀವನದ ನಂತರ ಇನ್ನೊಂದು ಜೀವನ ಇದೆ. ಅದಕ್ಕಾಗಿ ಪ್ರತಿಯೊಬ್ಬರು ನಾವು ಒಳಿತು ಮಾಡೋದಕ್ಕೆ ಯಾಕೋಸ್ಕರ, ಸ್ವರ್ಗದ ಆ ಜೀವನಕ್ಕೋಸ್ಕರ. ಇಲ್ಲದಿದ್ದರೆ ನಾವು ಪ್ರಾರ್ಥನೆ ಮಾಡೋದು ಯಾವುದಕ್ಕೋಸ್ಕರ? ಸತ್ತ ನಂತರ ಇನ್ನೊಂದು ಜೀವಿತ ಇದೆ, ದೇವರನ್ನು ನಂಬುವಂಥ ಒಂದೇ ಒಂದು ಕಾರಣ ನಾವು ಸ್ವರ್ಗಕ್ಕೆ ಹೋಗ್ತೇವೆ, ಅಲ್ಲಿ ದೇವರನ್ನು ಮುಖಾಮುಖ ಕಾಣ್ತೇವೆ ಎಂಬ ಉದ್ದೇಶದಿಂದ ಅಲ್ವೇ? ಇಲ್ಲದಿದ್ದರೆ ನಾವು ಪ್ರಾಣಿಗಳಾಗಿ ಇರ್ತಿದ್ದೆವು. ಈ ಪ್ರಪಂಚದಲ್ಲಿ ಮಾತ್ರ ನಮ್ಮ ಜೀವನ ಸೀಮಿತ ಆದರೆ ಪ್ರಿಯರೇ ಏನು ಉಪಯೋಗ ಇದೆ ಹೇಳಿ? ಆದ್ದರಿಂದ ಇಡೀ ಪ್ರಾಣಿಗಳು ಭೂಮಿಯನ್ನು ನೋಡಿಕೊಂಡೇ ನಡ್ತವೆ, ಅವರಿಗೆ ಆಹಾರವನ್ನು ಹುಡುಕೊಂಡು ಕೆಳಗೇ ನೋಡ್ತವೆ. ಯಾವುದಾದ್ರೂ ಒಂದು ಪ್ರಾಣಿ ಸ್ವರ್ಗದತ್ತ ಮುಖವೆತ್ತಿ ನೋಡಿದ್ದು ನೀವು ನೋಡಿದ್ದೀರೇನ್ರಿ? ಮನುಷ್ಯ ಮಾತ್ರ ಸ್ವರ್ಗದತ್ತ ಮುಖವೆತ್ತಿ ಒಂದು ಕಣ್ಣನ್ನು ಭೂಮಿಗೂ ಒಂದು ಕಣ್ಣನ್ನು ಸ್ವರ್ಗದತ್ತ ನೆಟ್ಟಿಕೊಂಡು ಅವನು ಬದುಕ್ತಾನೆ ಪ್ರಿಯರೇ. ಆದ್ದರಿಂದ ಈ ದಿವಸ ಪುನರುತ್ಥಾನ ಇದೆ ಎಂದು ನಂಬುವರು ನಾವು. ಒಂದು ಚಿಕ್ಕ ಘಟನೆ ಇದ್ದೀವಿ. 1929 ರಷ್ಯಾದಲ್ಲಿ ಸ್ಟ್ಯಾಲಿನ್ ಏನು ಮಾಡಿದ ಅಂದರೆ 30 ಧಾರ್ಮಿಕ ಭಗಿನಿಯರನ್ನು ಬಂಧನದಲ್ಲಿ ಇರಿಸಿದ ಹಾಗೂ ಅವರಿಗೆ ಕಷ್ಟವಾದಂಥ ಕೆಲಸವನ್ನು ನಿರ್ವಹಿಸಲು ಹೇಳಿದ. ಆದರೆ ಈ ಧಾರ್ಮಿಕ ಭಗಿನಿಯರು ಏನು ಮಾಡಿದಂದರೆ ಸ್ಟಾಲಿನ್ನ ಆಜ್ಞೆಗೆ ಕಿವಿಗೊಡಲಿಲ್ಲ, ದೇವರ ಆಜ್ಞೆಯನ್ನೇ ಅವರು ನೆರವೇರಿಸುವ ಎಂಬ ಹಠ ಹೇಳಿದರು. ಆ ಜೈಲಿನ ಅಧಿಕಾರಿಗಳಿಗೆ ಈ ಧರ್ಮ ಭಗಿನಿಯರ ಮೇಲೆ ಭಾಳ ಕನಿಕರ ಬಂತು. ನಿಮಗೆ ವೈದ್ಯರನ್ನು ತೋರಿಸಿ ಈ ಕೆಲಸ ನಿಮ್ಮಿಂದ ಮಾಡಲಿಕ್ಕೆ ಅಸಾಧ್ಯ ಎಂದುದು ವೈದ್ಯರ ಸರ್ಟಿಫಿಕೇಟನ್ನು ನಾವು ಕೊಡಿಸ್ತೇವೆ ಆಗಲಿ ಅಂತ ಹೇಳಿದರು. ಆದರೆ ಈ ಧರ್ಮಿ ಭಗಿನಿಯರು ಇದಕ್ಕೆ ಒಪ್ಪಲಿಲ್ಲ. ಅದಕ್ಕಾಗಿ ರಾಜನು ಹೇಳಿದ ಅಥವಾ ಸ್ಟ್ಯಾಲಿನ್ ಹೇಳಿದಂಥ ಆ ಕೆಲಸವನ್ನು ಮಾಡದ ಆ ತಪ್ಪಿಗಾಗಿ ಅವರನ್ನು ಹಿಂಸಿಸಿ ಕೊಲ್ಲಲಾಯಿತು. ಅವರು ಸಾಯಲಿಕ್ಕೆ ಕೂಡ ಸಿದ್ಧರಿದ್ದರಿಗೆ ಕಾರಣ ಇಷ್ಟೇ ಪ್ರಿಯರೇ, ಈ ಪ್ರಪಂಚದಲ್ಲಿ ನಾವು ಜಾಸ್ತಿ ಅಂದರೆ 70-80 ಬದುಕ್ತೇವೆ, ಆದರೆ ದೇವರ ಜೊತೆ ಯುಗ ಯುಗಕ್ಕೂ ನಾವು ಜೀವಿಸ್ತೇವೆ ಎಂಬ ಆ ಭರವಸೆಯಿಂದ ಈ ಪ್ರಪಂಚದಲ್ಲಿ ಏನೇ ಕಷ್ಟ ಬರಲಿ ಅದನ್ನು ಸಹಿಸ್ತೇವೆಂಬ ಆ ದೃಢ ಭರವಸೆ ಅವರಿಗಿತ್ತು. ಪ್ರಿಯರೇ, ಯೇಸು ಸ್ವಾಮಿ ಪದೇ ಪದೇ ಸ್ವರ್ಗದ ಬಗ್ಗೆ ಮಾತಾಡ್ತಾರೆ. ಅವರು ಸ್ವರ್ಗದಿಂದ ಬಂದವರು, ಸ್ವರ್ಗವನ್ನು ನೋಡಿದವರು, ಸ್ವರ್ಗವನ್ನು ಅನುಭವಿಸಿದವರು. ಆದ್ದರಿಂದ ಯಾವತ್ತೂ ಅವರು ಸುಳ್ಳು ಹೇಳಲಿಕ್ಕಿಲ್ಲ. ಯೋಹಾನ್ ಸುವಾರ್ತೆ ಅಧ್ಯಾಯ 3:13 ಸ್ವರ್ಗದಿಂದಲೇ ಇಳಿದು ಬಂದ ನರಪುತ್ರನೇ ಹೊರತು ಬೇರೆ ಯಾರೂ ಸ್ವರ್ಗಕ್ಕೆ ಏರಿ ಹೋದವರಿಲ್ಲ. ಅಂದರೆ ಸ್ವರ್ಗ ಇದೆ. ಕೆಲವರು ಹೇಳ್ತಾರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ. ಒಂದು ವೇಳೆ ಹಾಗಿದ್ದರೆ ಯೇಸು ಸ್ವಾಮಿ ಸುಳ್ಳು ಹೇಳ್ತಿದ್ದಿಲ್ಲ ಪ್ರಿಯರೇ. ಯೇಸುವಿನ ಮಾತುಗಳು ಸುಳ್ಳಲ್ಲ. ಅವರು ಸ್ವರ್ಗದಿಂದ ಇಳಿದು ಬಂದವರು, ಸ್ವರ್ಗ ಏನಂತ ತಿಳಿದವರು. ಅದಕ್ಕಾಗಿ ಶ್ರೀಮಂತ ಮತ್ತು ಲಾಜರನ ಸಾಮರ್ಥ್ಯದಲ್ಲಿ ಶ್ರೀಮಂತನು ನರಕಕ್ಕೆ ಹೋದ ಹಾಗೂ ಲಾಜರನು ಅಬ್ರಾಹಮನ ಪಕ್ಕದಲ್ಲಿ ಕುಳಿತುಕೊಂಡಿದ್ದ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಪ್ರಿಯರೇ, ಸ್ವರ್ಗ ಎಂಬುದಿದೆ. ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ ಹೇಳುವವರು ಯೇಸುವಿನ ಮಾತುಗಳನ್ನು ಕೇಳಿದರೆ ಪ್ರಿಯರೇ ಸ್ವರ್ಗ ಎಂಬುವುದಿದೆ. ಆದ್ದರಿಂದ ವಚನವನ್ನು ಧ್ಯಾನಿಸುವಾಗ ಯೇಸು ಸ್ವಾಮಿ ತಮ್ಮ ಮರಣದ ಬಗ್ಗೆ ಮಾತನಾಡುವಾಗ ಪುನರುತ್ಥಾನದ ಬಗ್ಗೆ ಕೂಡ ಮಾತಾಡ್ತಾರೆ.
ಪುನರುತ್ಥಾನ ಎಂಬುದಿದೆ. ಆದ್ದರಿಂದ ಪುನರುತ್ಥಾನರಾದಂಥ ಶರೀರ ಹೇಗಿದೆ ಪ್ರಿಯರೇ, ನಮ್ಮ ಈ ಶರೀರಕ್ಕೆ ದೈಹಿಕ ಆಶೆ ಆಕಾಂಕ್ಷೆಗಳು, ಊಟ ಬಟ್ಟೆ ತಿಂಡಿ ಐಶ್ವರ್ಯ ಎಲ್ಲದರ ದಾಹವಿದೆ. ಆದರೆ ಪುನರುತ್ಥಾನ ಹೊಂದಿದಂಥ ಆ ಶರೀರಕ್ಕೆ ಪ್ರಿಯರೇ ನಾವು ದೇವದೂತರಂತೆ ಇರ್ತೇವೆ. ಆದ್ದರಿಂದ ಇವೆಲ್ಲವೂ ಅದರ ಅವಶ್ಯಕತೆಯೇ ಇಲ್ಲ, ಆ ಮದುವೆ ಅವಶ್ಯಕತೆಯೇ ಇಲ್ಲ. ದೈಹಿಕ ವ್ಯಾಮೋಹಗಳಿಗೆ ಅಲ್ಲಿ ಅಡೆತಡೆ ಯಾವ ಅವಕಾಶಗಳು ಇಲ್ಲ ಪ್ರಿಯರೇ. ಆದ್ದರಿಂದ ಈ ದಿವಸ ಪುನರುತ್ಥಾನರಾದಂಥ ಯೇಸು ಸ್ವಾಮಿ ಒಂದು ಶರೀರವನ್ನು ಪಡೆದರು. ಆ ಶರೀರ ಹೇಗಿತ್ತಂದರೆ ಅವರು ಮುಚ್ಚಿದ ಬಾಗಿಲುಗಳಿಂದ ಒಳಗಡೆ ಬಂದರು. ಶಿಷ್ಯರು ಬಾಗಿಲು ಮುಚ್ಚಿಕೊಂಡು ಇದ್ದರೂ ಕೂಡ ಅದರಿಂದ ಒಳಗಡೆ ಬಂದರು. ಅಂಥ ಶರೀರಕ್ಕೆ ಮದುವೆ ಬೇಕೇನ್ರಿ? ಆದ್ದರಿಂದ ಈ ದಿವಸ ಮಗ್ದಲದ ಮರಿಯಳಿಗೆ ಯೇಸು ಸ್ವಾಮಿ ಒಂದು ಪ್ರಶ್ನೆ ಅನ್ನು ಕೇಳ್ತಾರೆ, ಅಮ್ಮ ನೀನು ಯಾಕೆ ಅಳುತ್ತಿರುವೆ? ಮತ್ತೆ ಮುಂದುವರಿಸ್ತಾ ಹೇಳ್ತಾರೆ, ಜೀವಂತರನ್ನು ಸತ್ತವರ ನಡುವೆ ಯಾಕೆ ನೀವು ಹುಡುಕ್ತಾ ಇದ್ದೀ? ಆದ್ದರಿಂದ ಯೇಸು ಸ್ವಾಮಿ ಸತ್ತದ್ದು ನಿಜ, ಆದರೆ ಅವರು ಪುನರುತ್ಥಾನ ಹೊಂದಿದ್ದು ಕೂಡ ಅವರ ಮಾತಿನಿಂದಲೇ ಅದು ಗೊತ್ತಾಗ್ತದೆ ಪ್ರಿಯರೇ. ಹೇಳ್ತಾರೆ, ಜೀವ ಇದ್ದವರನ್ನು ಸತ್ತವರ ನಡುವೆ ಯಾಕೆ ನೀವು ಹುಡುಕ್ತಾ ಇದ್ದೀ? ಪ್ರಿಯರೇ, ಯೋಹಾನ್ ಸುವಾರ್ತೆ ಅಧ್ಯಾಯ 14:19, ನಾನು ಜೀವಿಸುವವನಾಗಿದ್ದರಿಂದ ನೀವೂ ಜೀವಿಸುವಿರಿ. ನಾನು ನನ್ನ ಪಿತನಲ್ಲಿ ಇರುವೆನು, ನೀವು ನನ್ನಲ್ಲಿ ಇರುವಿರಿ, ಮತ್ತು ನಾನು ನಿಮ್ಮಲ್ಲಿ ಇರುವೆನು. ಹೌದು ಪ್ರಿಯರೇ, ಈ ಭೂಲೋಕದಲ್ಲಿ ನಾವು ಯೇಸು ಸ್ವಾಮಿ ಜೊತೆಗೆ ಜೀವಿಸಿದರೆ ಸತ್ತ ನಂತರವೂ ಕೂಡ ಯೇಸುವಿನ ಜೊತೆಗೇ ಜೀವಿಸ್ತೇವೆ. ಯೇಸು ಸ್ವಾಮಿ ಹೇಳಿದರು, ನಾನು ಹೋಗಿ ನಿಮಗೊಂದು ಸ್ಥಳವನ್ನು ಸಿದ್ಧಪಡಿಸ್ತೇನೆ. ಪ್ರಿಯರೇ, ಒಂದು ಊರಿನಲ್ಲಿ ಯಾರಾದರೂ ಸತ್ತರೆ ಅವರು ಸತ್ರು ಅಂತ ಹೇಳೋದಿಲ್ಲ, ಅವರು ಅವರ ಊರಿಗೆ ಹೋದರು ಅಂತ ಹೇಳ್ತದೆ. ಹೌದು ಪ್ರಿಯರೇ, ಆದ್ದರಿಂದ ಸ್ವರ್ಗ ಎಂಬುದಿದೆ. ಎಲ್ಲೋ ಒಂದು ಲೋಕವಿದೆ, ನಮ್ಮ ಮುಂದಿನ ಬದುಕು ಅಲ್ಲಿದೆ. ಸ್ವಾರ್ಥವಿಲ್ಲ ಅಲ್ಲಿ, ದುಃಖವಿಲ್ಲ, ಪ್ರೀತಿ ಬಿಟ್ಟರೆ ಬೇರೊಂದಿಲ್ಲ. ಎಷ್ಟೊಂದು ಸುಂದರವಾದಂಥ ಮಾತುಗಳಿವೆ. ಎಲ್ಲೋ ಒಂದು ಲೋಕವಿದೆ, ನಾವು ನೋಡದ ಲೋಕ, ಆದರೆ ನೋಡದೇ ನಾವು ಸ್ವರ್ಗ ಇದೆ ಎಂದು ನಂಬ್ತೇವೆ. ಆ ಸ್ಥಳವನ್ನು ನಾವು ಒಂದು ದಿವಸ ಸೇರ್ತೇವೆ. ಆದ್ದರಿಂದ ಈ ದಿವಸ ಸ್ವರ್ಗ ಇದೆ ಎಂದು ನಂಬುವವರು ನಾವು ಒಳಿತು ಮಾಡುತ್ತಾ ಸಾಗೋಣ, ಹಾಗೂ ದೈಹಿಕ ಎಲ್ಲ ಆಶೆ ಆಕಾಂಕ್ಷೆಗಳಿಂದ ನಾವು ಬಿಡುಗಡೆ ಹೊಂದುತ್ತೇವೆ ಎಂಬ ಭರವಸೆಯಿಂದ ಜೀವಿಸೋಣ. ಸರ್ವಶಕ್ತ ದೇವರು, ಪಿತ, ಮತ್ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮನ್ನು ಆಶೀರ್ವದಿಸಿ ಸದಾಕಾಲ ಕಾಪಾಡಲಿ. ನಿಮಗೆ ಶುಭವಾಗಲಿ. ಶುಭ ದಿನ.